प्रेम, पवित्रता, शुद्धता, स्नेह की निर्मल धारा बहकर कर्नाटक के बेंगलोर भूमि में बहकर आई है। सारी धारा को पवित्र, शुद्ध, निर्मल बनाने अखिलांडेश्वरी चामुंडेश्वरी पालय मां गौरी, परिपालय मां गौरी। लोक रक्षकनु शिव पिता, मंगलकारी, शुभकारी, कल्याणकारी शिव बाबा रवरु ई कल्याणकारी संगम युगदल्ली विश्व कल्याणी भवनद निर्माणद उद्घाटना समारंभक्के विश्व कल्याणकारी श्री बाबारवरन्न नमिसुत्त अवरन्न ई वेदिकेगे स्वागतिसुत्त वेदिकेयल्लि अलंकरिसिरुव एल्ल गण्यरन्न नानु स्वागतवन्न कोर्तेने। त्रिकोणंगे चंद्रमन चिंते अंबुजके भानुविन उदयद चिंते ब्रह्मरंगे परिमळव बंडुव चिंते ब्रह्मकुमार कुमारिरिगे विश्व कल्याणवन्न माडुवुदे चिंते। अवर कूतिरली निंतिरली मलगिरली ओडाडली देशदल्लिरली विदेशदल्लिरली स्वप्न बिद्रू अवरिगे बाबा कानिस्तारे। स्वप्न बिद्रू सह ई विश्वन्न हेगे परिवर्तने माडबेकु भारतवन्न दैवी स्वराज्यवन्नागि माडबेकु अंतद्दे आ ओंदु संकल्पगळ श्रेणियल्लि ಇವತ್ತು ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ಬಹಳ ಸುಂದರವಾಗಿ ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ವಿಶೇಷವಾಗಿ ಈ ಸದ್ಗುರುವಿನ ಸರೋಜಾಬೆನ್ಗೂ ಮತ್ತು ವಿಜಯಲಕ್ಷ್ಮಿ ಅಕ್ಕನವ್ರಿಗೂ ಇವನ್ನೆಲ್ಲ ಸಂಘಟನೆಯಲ್ಲಿ ಸೇರಿಸ್ಕೊಂಡು ಮಾಡಿದ್ದಾರಲ್ಲ, ತೋರುಮನ ಧನಗಳಿಂದ ಸಹಾಯ ಮಾಡಿ ಈ ಕಾರ್ಯಕ್ರಮಕ್ಕೆ ಒಂದು ನೆರವನ್ನು ಕೊಟ್ಟು ಬಾಬಾರನ್ನು ಪ್ರತ್ಯಕ್ಷ ಮಾಡುವಂಥ ದಿಕ್ಕಿನಲ್ಲಿ ಮುಂದೆ ಬಂದಿದ್ದಾರೆ. ಅವ್ರಿಗೂ ಸಹ ನಾವೆಲ್ಲ ನಮಿಸೋಣ, ವಂದಿಸೋಣ, ಸ್ವಾಗತಿಸೋಣ, ಅಭಿನಂದಿಸೋಣ. बेंगलोर के नए मकान विश्व कल्याण भवन का आज उद्घाटन हो, माँ के बच्चों ने अपने तन मन धन कला से इस मकान को बहुत अच्छा सुंदर बना दिया है और नेचुरली है कि इनमें जो भी आएंगे ना सिर्फ बाबा का संदेश लेके जाएंगे, कुछ अनुभव करके जाएंगे, क्योंकि आज बाबा कहते हैं वाणी से जो उनको तीर लगेगा उससे ज्यादा अनुभव से उनके दिल को टच करेगा। तो वहाँ के रहने वाले और वहाँ आने जाने वाले भाई बहन उम्मीद है कि उसको इतना पावरफुल बना दे जो मरने वाले बैठते ही उड़ने लगे। तो बाबा का ये भवन अच्छी सेवा करेगा और हरेक को कौड़ी से हीरा बनाएंगे और आपकी सबकी शक्ति से
आप देखेंगे कि ये भवन अनेकों की सेवा करेगा। कर्नाटक का भाग्य है, ये भावना वाली धरती है और बहुत विस्तार हो गया है। और वहाँ कहते हैं कर्नाटक, और नाटक पर आप जितना ड्रामा पर अचल अडोल साक्षी बन कर रहेंगे तो नेचुरली है कि हर एक को इतना अचल अडोल बनाएंगे, क्योंकि हमारे वाइब्रेशन ही हर एक को मदद करेगा। तो इस वर्ष अमृत महोत्सव भी मना रहे हैं और साथ साथ जो मनुष्यों की इच्छा है मरने के बाद स्वर्ग में जाए, सदगति प्राप्त हो, तो जरूर आप सभी के प्रयास से कईयों को सदगति मिलेंगे, नहीं तो कम से कम मुक्ति तो जरूर मिल जाएंगी। और भारत जो एक दिन इतना महान गाया हुआ है, उस महान भूमि को फिर से हम महान बनाकर छोड़ेंगे, राम राज्य लाके छोड़ेंगे। जहाँ राम राजा राम प्रजा राम शौकार बसेगी नगरी, जिए दाता धर्म का अवतार, ऐसी दुनिया बनाने में आप सभी अंगुली देंगे और अपना भी भाग्य बनाएंगे और उनका भी भाग्य बनाएंगे। तो ये संगम युग भाग्य बनाने का युग है, तो इसलिए हमें देखना है कि हम अपना समय सार्थक करके अपना मुझ भाग्य बनाएं और सबकी दुआएं प्राप्त करें। ओम शांति। इवत्तु ई विश्व के ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥ ಯಾವುದಾದ್ರೂ ಒಂದು ದೇಶ ಅಂತಂದ್ರೆ ಅದು ಭಾರತ ದೇಶ. ಈ ಭಾರತ ಉಳಿಬೇಕು, ಈ ಭಾರತ ಸಂಸ್ಕೃತಿ ಉಳಿಬೇಕು, ನಮ್ಮೆಲ್ಲ ಆಚಾರ ವಿಚಾರಗಳು ದೊಡ್ಡ ಮಟ್ಟಕ್ಕೆ ಹೋಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಒಂದಂತು ನಾವು ಅನ್ಕೋಬೇಕು. ಇವತ್ತಲ್ಲ ನಾಳೆ ಮತ್ತೆ ಪ್ರಪಂಚದಲ್ಲಿ ವಿಶ್ವಗುರು ನಾವು ಹಾಗೆ ಆಗ್ತೀವಿ. ನಮ್ಮ ಕಡೆ ನೋಡೇ ನೋಡ್ತಾರೆ ಇಡೀ ಪ್ರಪಂಚದ ಜನ. ಯೋಗ ಎಲ್ಲಿ ಮಾಡ್ತಾ ಇದ್ರು? ನಮ್ಮೂರಲ್ಲೇ ಮಾಡ್ತಾ ಇರಲಿಲ್ಲ. ಈಗ 164 ರಾಷ್ಟ್ರಗಳು ಯೋಗ ದಿನಾಚರಣೆ ಮಾಡ್ತಾರೆ ಜೂನ್ 21ಕ್ಕೆ. ಎಲ್ಲ ಕಡೆ ಯೋಗ ಮಾಡ್ತಾರೆ, ಮುಸ್ಲಿಮ್ಸ್ ಕಂಟ್ರಿಯಲ್ಲೂ ಯೋಗ ಮಾಡ್ತಾರೆ. ಇವತ್ತಲ್ಲ ನಾಳೆ ಈ ಒಂದು ಸಂಸ್ಕೃತಿ, ಈ ವಿಚಾರಧಾರಿಗಳು ಪ್ರಪಂಚದಾದ್ಯಂತ ಹರಡಲಿ ಅಂತಕ್ಕಂಥ ಮಾತನ್ನ ಹೇಳಿ ನಮ್ಮೆಲ್ಲರಿಗೂ ಒಂದು ಸಿನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಭಗವಂತ ಚಾನ್ಸ್ ಕೊಟ್ಟಿದ್ದಾರೆ ಸಮಾಜ ಸೇವೆ ಮಾಡಲಿಕ್ಕೆ. ಅದರಿಂದ ಈ ಸಂಸ್ಥೆಗೂ ಸಹ ನಾನು ಈ ಒಂದು ತನ್ನ ಒಂದು ಪ್ರತಿ ಆ ಒಂದು ಶ್ರಮ ಹಾಕಿ ಗೌರ್ಮೆಂಟ್ ಮುಖಾಂತರ ಇನ್ನೂ ಹೆಚ್ಚಿನ ರೂಪದಲ್ಲಿ ಈ ಒಂದು ಈಶ್ವರೀಯ ಕಾರ್ಯಗಳ ಒಂದು ವಿಕಾಸಕ್ಕೆ ನಾನು ಸ್ಥಾನ ಕಲ್ಪಿಸ್ಕೊಡ್ತೀನಿ ಅಂತ ನಾವು ಇನ್ನೊಂದು ಸಾರಿ ಅಣ್ಣವ್ರಿಗೆ ನೆನಪಿಸ್ತಾ ಇದ್ದೀವಿ. ಅವರಿಗೆ ಮನಸ್ಸಿದೆ, ಭಗವಂತ ಚಾನ್ಸ್ ಕೊಟ್ಟಿದ್ದಾರೆ, ಅದನ್ನು ಡೆಫಿನೆಟ್ ಆಗಿ ತಮ್ಮಲ್ಲಿ ಮನವಿ. ಹೇಗೆ ತಾವು ನೋಡಿದ್ರಿ, ಒಂದು ವರ್ಷದಲ್ಲಿ ಎಷ್ಟು ಜನ ಸ್ಪಂದನೆಯಿಂದ ಈ ಒಂದು ಕಟ್ಟಡ ನಿರ್ಮಾಣ ಆಯಿತು. ಈ ಮೌಲ್ಯ ಶಿಕ್ಷಣದ ಒಂದು ಕಾರ್ಯಕ್ಕೆ ತಮ್ಮ ಕಡೆಯಿಂದ ತಾವು ಈ ವಿಚಾರವನ್ನ ಮಾಡ್ಬೇಕಂತ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ. ಈ ಆರ್ಗನೈಸೇಷನ್ ಅಸೋಸಿಯೇಷನ್ ಲಾಸ್ಟ್ 1 ಇಯರ್ ಇಂದ 2-3 ಸರಿ ಹೋಗಿ ಅಲ್ಲಿ 3-4 ದಿನ ಇದ್ದು ಬಂದಿದ್ದೀವಿ. ಇಟ್ಸ್ ಎ ಗ್ರೇಟ್ ಆರ್ಗನೈಸೇಷನ್ ವೇರ್ ವಿ ಕ್ಯಾನ್ ಸಿ ಓನ್ಲಿ ಪೀಸ್ ಅಂಡ್ ಪೀಸ್ ಅಂಡ್ ಪೀಸ್, ನೋ ಟೆನ್ಷನ್ ನೋ ಟೆನ್ಷನ್ ನೋ ಟೆನ್ಷನ್. ಆಮೇಲೆ
ಅದು ಮಾಡಿ ಬಂದ ನಂತರ ಊರಿನಲ್ಲಿ ಎಷ್ಟೋ ಸುಭಿಕ್ಷವಾಗಿ ನಮಗೆ ಒಂದು ಪರಿವರ್ತನೆಗಳು ಕಾಣಿಸಿದೆ. ಅಂದ್ರೆ ಎಲ್ಲರನ್ನು ಪೀಸ್ಫುಲ್ ಆಗಿರೋದಕ್ಕೆ ಕಲ್ತ್ಕೊಂಡ್ರೆ ಪರಿವರ್ತನೆ ಆಟೋಮೆಟಿಕ್ ಬರುತ್ತೆ ಅಂತ ಎರಡು ಮಾತು ಹೇಳಿ ವಂದಿಸ್ತೀನಿ. ಇವಾಗ ಸಿಟಿ ಸಬ್ಜೋನ್ ಹೆಡ್ ಆಗಿರುವಂತಹ ಲೀಲಾ ಬೆಂಜಿ ಅವರು ತಮ್ಮ ಶುಭ ಹಾರೈಕೆಗಳನ್ನ ವ್ಯಕ್ತಪಡಿಸ್ತಾರೆ. ಶಾಂತಿ ಇಲ್ಲಿ ನೆರೆದಿರ್ತಕ್ಕಂತಹ ಬಾಬರವ್ರ ಮಕ್ಕಳಿಗೆಲ್ರಿಗೂ ಸಹ ಮನಸ್ಫೂರ್ತಿಯಾಗಿ ನಾನು ವಂದನೆ ಹೇಳ್ತಿದ್ದೇನೆ. ಇವತ್ತು ಸಹ ಬಹಳ ಸಂತೋಷ ಆಗ್ತಿದೆ. ನಮ್ಮ ಬೆಂಗಳೂರಿನಲ್ಲಿ ಅಥವಾ ಕರ್ನಾಟಕದಲ್ಲಿ ಯಲಹಂಕದಲ್ಲಿ ಇಷ್ಟೊಂದು ಜನ ದೈವಿ ಪರಿವಾರದವರಿದ್ದಾರೆ ಮತ್ತು ಎಂತಹ ಮಕ್ಕಳು ಬಾಬರವರು ಆರಿಸ್ಕೊಂಡಿದ್ದಾರೆ, ಹೂಗಳನ್ನಾಗಿ ಮಾಡಿದ್ದಾರೆ ಮತ್ತು ಇಂತಹ ಮಕ್ಕಳಿಂದ ಇವತ್ತು ಸಹ ನಮ್ಮ ದೇಶದಲ್ಲಿ ನಮ್ಮ ಊರಿನಲ್ಲಿ ಇಂತಹ ಒಂದು ಶ್ರೇಷ್ಠವಾದಂತಹ ಕಾರ್ಯಕ್ರಮಗಳು ನಡೀತಿದೆ ಅಂತ ಹೇಳಿದ್ರೆ ಬಹಳ ಸಂತೋಷ ಆಗ್ತಿದೆ. ಮಧುಬನದ ವತಿಯಿಂದ ಬಂದಿರುವಂತಹ ಮಧುಬನದಿಂದ ಮಾಡಿಕೊಂಡು ಬಂದಿರುವಂತಹ ಸೌಗಾನ್ 75 ಅಲ್ಲ ಅದಕ್ಕೂ ಮೀರುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ನನಗನ್ಸುತ್ತೆ ಈಗ ವಿ ಆರ್ ರೆಡಿ ಟು ಚೇಂಜ್ ದ ಹೋಲ್ ವರ್ಲ್ಡ್. ನಾಳೆ ಆ ಒಂದು ಬದಲಾವಣೆ ಏನು ಬಾಬಾ ಹೇಳ್ತಾ ಇದ್ರು ಅದು ಯಾರೋ ಮಾಡೋದಲ್ಲ, ನಾವೆಲ್ಲ ಕೂಡಿ ಮಾಡುವಂಥದ್ದೇ. ಕೂಡಿ ಕೂಡಿ ಮಾಡಿ ಮೋಡಿ ಅಂತ ಹೇಳಿ ನನ್ನ ಎರಡು ಮಾತು ನಿಲ್ಲಿಸ್ತೇನೆ. ಯಾರನ್ನೋ ಹುಡುಕ್ತಾ ಇದ್ದಾರೆ, ಅವ್ರ ನಿಮ್ಮ ಮುಂದೆ ಕೂತ್ಕೊಂಡು ನಿಮ್ಮನ್ನು ಓದಿಸ್ತಾ ಇದ್ದಾರೆ, ನೀವು ಅವ್ರ ಜೊತೆಯಲ್ಲಿ ಮಾತಾಡ್ತಾ ಇದ್ದಾರೆ. ಬ್ರಾಹ್ಮಣ ಬಚ್ಚೋಂಗಿ ವಿನ ಬಾಪ್ ಗಾದಾಬಿ ಸೃಷ್ಟಿ ಕಾ ಪುನರ್ಧರ್ಮಾನ್ ನಯಿಂ ಕರ್ ಸಕ್ತಿ. इतनी शक्तिशाली आत्माएं यहाँ बैठे हैं, हम कौन है? हम कौन है? सर्वश्रेष्ठ ब्राह्मण कुलभूषण सुदर्शन चक्र वाली आत्माएं है, सभी मिलकर के क्लैप करें, जोर से क्लैप करें. हमको इस सृष्टि को परिवर्तन करना है. हमारा बैकबोन साक्षात भगवान है, इसलिए ये हुआ ही पड़ा है. बाबा कहते हैं कि बच्चे ये हुआ ही पड़ा है, तुम थोड़ा हमारा पाव हाथ मिलाए तो बस. अच्छा, ओम शांति. ओम शांति. हमारे परम आदरणीय निर्मला दीदी जी और भ्राता मृत्युंजय जय भाई जी, जिसको हम सब अन्ना जी बोलते हैं, ननगे इदु बहळ ಸಂತೋಷ ಆಗ್ತಿದೆ. ನಮ್ಮೆಲ್ಲರ ಸಣ್ಣಪುಟದಲ್ಲಿ ಇಂದು ಆ ಮಹಾನ್ ಯುವತಿ ಅವರ ಜೊತೆಯಲ್ಲಿ ಬಂದಂತ ಸಂಗಡಿಗರು ಅಥವಾ ವೇದಿಕೆಯನ್ನು ಅಲಂಕರಿಸಿರುವ ಅನೇಕ ಗಣ್ಯ ವ್ಯಕ್ತಿಯರು, ಇವರ ಎಲ್ಲರನ್ನು ನೋಡ್ತಾ ಎಷ್ಟು ಸಂತೋಷ ಆನಂದ ಬಲೆ ನಮ್ಮ ಸಣ್ಣ ಒಂದು ನಿರ್ಮಾಣ ಮಾಡಿದಂಥ ಸೇವಾ ಕೇಂದ್ರ ಯಾವುದು ಯಲಂತ್ರ ಉಪನಗರ. ಆದರೆ ನನ್ನ ನೆನಪು ಬರ್ತಿದೆ, ನಮ್ಮೆಲ್ಲರ ಮಧ್ಯದಲ್ಲಿ ನಮ್ಮ ಪರಮ ಆಧರಣೀಯ ಸರಳಾದಾದಿ. ಯಾಕೆಂದರೆ ನಾವು ಯಾವಾಗ ಪದಯಾತ್ರೆ ಕನ್ಯಾಕುಮಾರಿಯಿಂದ ಡೆಲ್ಲಿವರೆಗೂ ಪದಯಾತ್ರೆಯ ಸಮಯದಲ್ಲಿ ಕುಮಾರ ಪಾರಕ್ನಿಂದ ಈ ಯಲಂಕದವರೆವರೆಗೂ ಸಹ ನಿತ್ಯ ಬೆಳಿಗ್ಗೆ ನಮ್ಮ ಹತ್ತಿರಂದಿರು ಟಿಫನ್ ಮಾಡಿ ಟಿಫನ್ ಕ್ಯಾರಿಯರಲ್ಲಿ ಹಾಕ್ಕೊಂಡು ಫುಲ್ ಈ ಏರಿಯಾ ಸುತ್ತ ಯಾವ ರೀತಿ ಸೇವೆ ಮಾಡ್ತಾ ಮಾಡ್ತಾ ಆ ಪದಯಾತ್ರೆಯಲ್ಲಿ ಸೇವೆ ಮಾಡೋಂಥ ಒಂದು ನಾವೆಲ್ಲರೂ ಸಹ ಆ ದೃಢ ಸಂಕಲ್ಪ ಮಾಡ್ತಾ ಆ ಸೇವೆಯನ್ನು ಆ ಸಮಯದಲ್ಲಿ ನಿರಂತರವಾಗಿ ನಾವು ಸಲ್ಲಿಸಿದ್ವಿ. ಅವರ ಬಲೆ ನಮ್ಮಲ್ಲಿ ಅಕ್ಕಂದಿರು ಕಡಿಮೆ ಇದ್ರು, ಹಣ್ಣಂದಿರು ಇದ್ರು ಸ್ವಲ್ಪ ಜನ, ಆದರೂ ನಿರಂತರವಾಗಿ ಆ ಸೇವೆ ಸಲ್ಲಿಸ್ತಾ ಸಲ್ಲಿಸ್ತಾ ಈ ಯಲಂಕಕ್ಕೂ ಮುಂದೆನೂ ನಾವು ಹೋಗಿದ್ವಿ. ಆದರೆ ನಂತರ ಯಾವ ರೀತಿ ಯಲಂಕ ಸುತ್ತಮುತ್ತನೂ ಅನೇಕ ಸೇವೆ ಮಾಡ್ತಾ ಇವತ್ತು ನಮ್ಮ ದಾದಿಯವ್ರನ್ನೂ ಸಹ ನಾನು ಮರೆಯಲ್ಲ. ಯಲಂಕದಲ್ಲಿ ನಾವು ಬರಬೇಕಾದ್ರೆ ಒಬ್ಬ
ಮಹಿಳೆಯವರ ಮನೆಯಲ್ಲಿ ಗೀತಾ ಪಾಠಶಾಲ ಅದು ಬಹಳ ಸಣ್ಣ ಮನೆ ಅದರಲ್ಲಿ 7-8 ಜನ ಕೂಡಬಹುದು ಅಲ್ಲಿ ಕುಳಿತು ನಾವು ಸೇವೆ ಮಾಡ್ತಾ ಬಸ್ ಅಲ್ಲಿ ಬಂದು ಬಸ್ ಅಲ್ಲಿ ಹೋಗ್ತಿದ್ವಿ ದಾದಿ ನಾನು ಆ 1 ಅವರ್ ಬಸ್ ಕಾಯ್ತಿದ್ವಿ ಅಂತ ಒಂದು ಸ್ಥಿತಿಯಲ್ಲಿ ಯಾವ ರೀತಿ ಸೇವೆ ಸಲ್ಲಿಸ್ತಾ ಇವತ್ತು ನಮ್ಮ ವಿಜಯಲಕ್ಷ್ಮಿ ಅಂತ ಅವರು ನಿಮಿತ್ತ ಆಗಿ ಈ ಒಂದು ಸೇವೆಯ ಸುತ್ತಮುತ್ತ ಅನೇಕ ಸೇವಾ ಕೇಂದ್ರಗಳು ಆಗಿದೆ ಎಲ್ಲ ಅಣ್ಣಂದಿರೋ ಹಟ್ಟಂದಿರೋ ಈಗಲೂ ಸಹ 2-3 ಕಡೆ ನಮಗೆ ಆಫರ್ ಇದೆ ನಾವು ಸ್ಥಳ ಕೊಡ್ತೀವಿ ತಾವು ಬಂದು ಮಾಡಿ ಅಂತ ತಮ್ಮೆಲ್ಲ ಬ್ರಾಹ್ಮಣರ ಪರಿವಾರ ಎಲ್ಲ ಸಹೋದರ ಸಹೋದರಿಯರದು ಪ್ರತಿ ಒಬ್ಬರ ಒಂದು ಶುಭ ಭಾವನೆ ಶುಭ ಕಾಮನೆ ಇರುವಂಥ ಕಾರಣ ಇವತ್ತು ಸ್ಥಳಕ್ಕೇನು ಕಡಿಮೆ ಇಲ್ಲ ಸ್ಥಳನೂ ಸಿಕ್ತಿದೆ ಸರ್ವರ ಸಹಕಾರ ಸಂಯೋಗ ಸಿಕ್ಕಿರುವಂಥ ಕಾರಣ ಈ ಒಂದು ಕಾರ್ಯ ಈ ಸದಾ ಕಾಲ ನಿರಂತರವಾಗಿ ಯಾವ ರೀತಿ ನಡೀತಿದೆ ಅನ್ನಿ ಅದರಿಂದ ಪ್ರತಿಯೊಬ್ಬರಿಗೂ ಸಹ ಯಾವ ರೀತಿ ಕಾರ್ಯ ಮಾಡೋದು ದೊಡ್ಡ ಮಾತಲ್ಲ ಆದರೆ ಪ್ರತಿಯೊಬ್ಬರ ಆರೋಗ್ಯ ಆಯುಷು ಐಶ್ವರ್ಯ ಪ್ರತಿಯೊಂದು ಯಾವ ರೀತಿ ಬೇಕೇ ಬೇಕು ಅದರಿಂದ ಬಾಬಾವರ ಆಶೀರ್ವಾದ ದೊಡ್ಡವರ ಆಶೀರ್ವಾದ ಇದ್ದಾಗ ನಮಗೇನು ಭಯ ಇಲ್ಲ ಅದು ನನ್ನ ವಿಶ್ವಾಸ ಇದೆ ಅದರಿಂದ ನಮ್ಮ ಯಾವುದು ಮುಖ್ಯಾಲಯ ಅತಿಥಿಗಳು ಅಥವಾ ನಮ್ಮ ತಾಯಿ ತಂದೆಯ ಸಮಾನ ಯಾವ ರೀತಿ ಮೌಂಟ್ ಅಬುನಲ್ಲಿ ಇರೋ ಅಂಥವರು ಅವರು ಬಂದಿರೋ ಅಂಥ ಕಾರಣ ನಮ್ಮೆಲ್ಲರಿಗೂ ಎಲ್ಲ ರೀತಿ ಅವರು ಸಪೋರ್ಟ್ ಕೊಟ್ಟು ಮುಂದುವರಿಸ್ತಾರೆ ಅಂತ ಈ ಒಂದು ನನಗೆ ಬಹಳ ಯಾವ ರೀತಿ ಆತ್ಮೀಯತೆಯ ಒಂದು ವಿಶ್ವಾಸ ಪ್ರೀತಿ ಅದರಿಂದ ನಾವು ಎಲ್ಲರೂ ಸಹ ಯಾವ ರೀತಿ ಬಾಬುವರನ್ನ ಮುಂದಿಟ್ಕೊಂಡು ಮುಂದೆ ಕಾರ್ಯ ಮಾಡ್ತಾ ಇನ್ನು ಮುಂದೆ ಹೋಗೋಣ ಅದರಿಂದ ಈ ಒಂದು ಕಾರ್ಯದಲ್ಲಿ ನಮ್ಮೆಲ್ಲರ ಶುಭ ಕಾಮನೆಯಲ್ಲಿ ಇನ್ನು ಹೆಚ್ಚು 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 ಮುಂದುವರಿಲಿ ಅಂತ ಈ ಶುಭ ಕಾಮನೆಯನ್ನು ಕೋರ್ತಾ 2 ಮಾತುಗಳನ್ನು ಹಾಡ್ತಾ ನಾನು ಮುಕ್ತಾಯ ಮಾಡ್ತೇನೆ. ಓಂ ಶಾಂತಿ, ಓಂ ಶಾಂತಿ.